ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ರಜನಿ ಎಕ್ಸ್ಪ್ರೆಸ್. ನಾನು ರಜನಿ. ಅಂದ ಹಾಗೆ ಡಿವಾಸ್ ಅಭಿಮಾನಿಗಳಿಗೆ ಡಿವಾಸ್ ಅವರ ಮತ್ತೊಂದು ಮೂವಿಯ ಕುರಿತಾದಂತಹ ಅಪ್ಡೇಟ್ ಇದೆ. ಹೌದು, ನಿರ್ದೇಶಕರಾದಂತಹ ಮಿಲನ ಪ್ರಕಾಶ್ ಹಾಗೂ ದರ್ಶನ್ ಅವರ ಕಾಂಬಿನೇಷನಲ್ಲಿ ಹೊಸ ಚಿತ್ರದಲ್ಲಿ ದರ್ಶನ್ ಅವರು ದ್ವಿಪಾತ್ರ ಮಾಡ್ತಾ ಇದ್ದಾರೆ ಅನ್ನೋದು ಇದೀಗ ಹೊಸ ಸುದ್ದಿ. ಹೌದು, ತರುಣ್ ಸುಧರ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲೂ ಡಬಲ್ ಶೇಡ್ ಇರೋ ಪಾತ್ರದಲ್ಲಿ ದರ್ಶನ್ ಅವರು ಕಾಣಿಸ್ಕೊಂಡಿದ್ದಾರೆ ಅನ್ನೋದು ಚಿತ್ರದ ಟೀಸರ್ ಹಾಗೂ ಲುಕ್ಗಳು ಬಿಟ್ಕೊಡ್ತಾ ಇರೋ ಗೊಟ್ಟು. ಡಬ್ಬಲೋ ತ್ರಿಬ್ಬಲೋ ಗೊತ್ತಿಲ್ಲ, ಅಥವಾ ಒಬ್ಬರೇ ಇದ್ದು ಮೂರು ಶೇಡಲ್ಲಿ ಕಾಣಿಸ್ಕೊಂಡಿದ್ದಾರೋ ಗೊತ್ತಿಲ್ಲ, ಅಥವಾ ತ್ರಿಬ್ಬಲ್ ಪಾತ್ರನೋ ಗೊತ್ತಿಲ್ಲ. ಇದರ ಹೊರತಾಗೂ ಕೂಡ ಪಕ್ಕಾ ದ್ವಿಪಾತ್ರ ಅನ್ನುವಂತೆ ಇತ್ತೀಚೆಗೆ ಯಾವ ಸ್ಟಾರ್ ಹೀರೋಗಳ ಸಿನಿಮಾಗಳು ಕೂಡ ಬಂದಿಲ್ಲ. ಆದರೆ ಮಿಲನ ಪ್ರಕಾಶ್ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಅವರು ದ್ವಿಪಾತ್ರ ಮಾಡ್ತಾ ಇದ್ದಾರೆ ಅನ್ನೋದು ಸದ್ಯದ ಹಾಟ್ ಟಾಪಿಕ್. ಈಗಾಗಲೇ ಕಥೆಯ ಒಂದು ಸಾಲನ್ನು ಒಪ್ಪಿಕೊಂಡಿದ್ದು ತುಂಬ ವರ್ಷಗಳ ನಂತರ ಸ್ಟಾರ್ ಹೀರೋ ದ್ವಿಪಾತ್ರ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೊಂದು ವೇಳೆ ದರ್ಶನ್ ಅವರು ದ್ವಿಪಾತ್ರ ಮಾಡಿ ಗೆದ್ದರೆ ಹಳೆಯ ಟ್ರೆಂಡ್ ಮತ್ತೊಂದು ಹೊಸದಾಗಿ ಚಾಲ್ತಿಗೆ ಬರಲಿದೆ. ಇನ್ನೂ ಅದರ ಕ್ರೆಡಿಟ್ ಮಿಲನ ಪ್ರಕಾಶ್ ಹಾಗೂ ನಾಯಕ ನಟರಾದಂತಹ ದರ್ಶನ್ ಅವರ ಜೋಡಿಗೆ ಸೇರುತ್ತೆ. ಆದರೂ ಈ ಕುರಿತು ಚಿತ್ರದ ನಿರ್ದೇಶಕ ಹಾಗೂ ನಟ ಯಾವುದೇ ಮಾಹಿತಿಯನ್ನು ಬಿಟ್ಕೊಟ್ಟಿಲ್ಲ. ಅಂದಹಾಗೆ ಮಿಲನ ಪ್ರಕಾಶ್ ಅವರ ಈ ಹೊಸ ಪ್ರಾಜೆಕ್ಟ್ ಬಗ್ಗೆ ಡಿವಾಸ್ ಅಭಿಮಾನಿಗಳಿಗೆ ಎಷ್ಟು ಜನ ಗೊತ್ತು? ಏನಾದರೂ ಗೊತ್ತಿದೆಯಾ? ಹೇಗನ್ನಿಸ್ತಾ ಇದೆ? ಡಬಲ್ ಆ್ಯಕ್ಟಿಂಗು ಖುಷಿ ಕೊಡ್ತಾ ಇದೆಯಾ, ಅಥವಾ ಹೇಗಿರಬೇಕು ಅಂತ ಬಯಸ್ತೀರಾ? ಎಲ್ಲವನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಡಿಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಚಿ ಫ್ಯಾನ್ಸ್ ಆಗಿರೋ ಪ್ರತಿಯೊಬ್ಬರು ವಿಡಿಯೋಗೆ ನಾನು ಲೈಕ್ ಕೊಟ್ಟು ಆದಷ್ಟು ವಿಡಿಯೋನೆಲ್ಲ ಕಡೆ ಶೇರ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು, ಲವ್ ಯು ಆಲ್, ಬಾಯ್.